ಇನ್ನು ಭದ್ರಾವತಿಯ ವಿಐಎಸ್ಎಲ್ ಕಾರ್ಖಾನೆ ಮುಚ್ಚುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಐಎಸ್ಎಲ್ ಕಾರ್ಮಿಕರಿಗೆ ಅಭಯವನ್ನ ನೀಡಿದ್ದಾರೆ ವಿನಯ್ ಗುರುಜಿ ನಮ್ಮ ಕಾರ್ಖಾನೆ ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಶಾಸಕ ಸಂಘಮೇಶ್ ಎದುರಲ್ಲೇ ಧೈರ್ಯವನ್ನ ತುಂಬಿದ್ದಾರೆ ಗುರುಜಿ ಸಾವಿರಾರು ಕಾರ್ಮಿಕರು ಬೀದಿಗೆ ಬೀಳಬೇಕಾ ನಾನು ಈ ಬಗ್ಗೆ ಸಂಸದರ ಬಳಿ ಮಾತನಾಡ್ತೀನಿ ಯಾರೂ ಸಹ ಧೈರ್ಯ ಕಳೆದುಕೊಳ್ಳಬೇಡಿ ಅಂತ ಶಿವಮೊಗ್ಗದಲ್ಲಿ ವಿನಯ್ ಗುರುಜಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಭದ್ರಾವತಿ ಪಟ್ಟಣದಲ್ಲಿ ಪಂಚಿನ ಮೆರವಣಿಗೆಯನ್ನ ಕಾರ್ಮಿಕರು ನಡೆಸಿದ್ದಾರೆ ವಿಐಎಸ್ಎಲ್ ಕಾರ್ಖಾನೆ ಉಳಿಸುವುದಕ್ಕೆ ಕಾರ್ಮಿಕರು ಹೋರಾಟವನ್ನ ಮಾಡುತ್ತಾ ಇದ್ದಾರೆ ಈಗ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ನಮಗೆ ಬೀದಿಗೆ ತಳ್ಳಬೇಡಿ ಅಂತ ಕಾರ್ಮಿಕರು ಮನವಿ ಮಾಡ್ಕೊಂಡಿದ್ದಾರೆ ಇವರು ಬರಿ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡುತ್ತಾರೆ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ ಯಾಕಂದ್ರೆ ಜನರಿಂದ ಸರ್ಕಾರ ಇರುತ್ತೆ ಸರ್ಕಾರ ಅದನ್ನು ಕೇಳುತ್ತೆ ಅನ್ನೋದನ್ನು ದೃಢವಾದ ನಂಬಿಕೆ ಜೊತೆಗೆ ಎಲ್ಲ ಮಠಾಧಿಪತಿಗಳು ಅದಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋದು ನನ್ನ ರಿಕ್ವೆಸ್ಟ್ ಯಾರು ಮಾಧ್ಯಮದವರು ಇದ್ದಾರೆ ಅವ್ರ ಮೂಲಕ ನಾನು ಕೇಳಿಕೊಳ್ತಾ ಇದ್ದೀನಿ ಮತ್ತೆ ಎಲ್ಲ ಕನ್ನಡ ಸಂಘದವರು ರಕ್ಷಣಾ ವೇದಿಕೆಯವರು ಯಾಕಂದ್ರೆ ಇದು ಯಾರದೋ ಒಬ್ಬರೇ ಸಮಸ್ಯೆ ಅಲ್ಲ ಎಷ್ಟೋ ಜನ ಕಾರ್ಮಿಕರ ಜೀವನದ ಪ್ರಶ್ನೆ ಅವರ ಮಕ್ಕಳ ವಿದ್ಯಾಭ್ಯಾಸದ ಪ್ರಶ್ನೆ ಅವರ ಮನೆ ಹೆಣ್ಣುಮಕ್ಕಳ ಮದುವೆದ ಪ್ರಶ್ನೆ ಮತ್ತೆ ಒಂದು ಸಮೂಹದ ಪ್ರಶ್ನೆ ಮತ್ತೆ ಕಾರ್ಮಿಕರನ್ನ ನಂಬಿಕೊಂಡು ಭದ್ರಾವತಿಯಲ್ಲಿ ಟೀ ಅಂಗಡಿಯಿಂದ ಹಿಡಿದು ಹೋಟೆಲಿಂದ ಹಿಡಿದು ಸ್ಕೂಲ್ಗಳೇನಿದೆ ಅವುಗಳ ಪ್ರಶ್ನೆ ಆಟದೊಂದು ಪ್ರಶ್ನೆ ಸಮೇತ ಇದ್ರಲ್ಲಿ ಒಬ್ಬರೇ ನಾಶ ಇಲ್ಲ ಒಂದು ಮರ ಬಿದ್ದರೆ ಎಷ್ಟೋ ಬಳ್ಳಿ ಅದಕ್ಕೆ ಅವಲಂಬಿಸಿದೆ ಅದೆಲ್ಲ ಬಿದ್ದೋಗ್ತದೆ ಸೊ ಇದನ್ನು ಸೀರಿಯಸ್ ಆಗಿ ಇದೊಂದು ಸಭೆಗೆ ಎಂಡ್ ಮಾಡಿದೆ ಈಗ ಅವರು ಹೇಳಿದ್ ಅಂಬೇಡ್ಕರ್ ಬಗ್ಗೆ ತುಂಬಾ ಚಿಂತನೆ ಮಾಡಿದವರು ಅನ್ಕೊಳ್ತೀನಿ ನಮ್ಮ ಇವರು ಬರೀ 1 ಎಕರೆ ಜಮೀನಿನಲ್ಲಿ ಕೃಷಿ ಮಾಡಿ ಪ್ರತಿ ತಿಂಗಳ 1 ಲಕ್ಷ ಸಂಪಾದನೆ ಮಾಡ್ತಾರೆ ಇವರಿಂದ ಕಲಿಬೇಕಾ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ಮಾಡಿ